ಎಲ್ರಿಗೂ ನಮಸ್ಕಾರ. ಆ ಒಂದು ಸದ್ದು ಕ್ಲಾಸ್ ರೂಮ್ನಲ್ಲಿ ಅಥವಾ ಒಂದು ಪ್ರಮುಖ ಮೀಟಿಂಗ್ನಲ್ಲಿ ಎಲ್ಲರೂ ಸೈಲೆಂಟ್ ಆಗಿದ್ದಾಗ ನಮ್ಮ ಹೊಟ್ಟೆಯಿಂದ ಗುರ್ರ್ ಗುರ್ರ್ ಅಂತ ಕೇಳಿಬರ್ತಲ್ಲ, ಅಬ್ಬಾ, ಆಗ ಒಂಥರ ಮುಜುಗರ ಆಗುತ್ತೆ ಅಲ್ವಾ? ಹಾಗಿದ್ರೆ ನಮ್ಮ ಹೊಟ್ಟೆ ಯಾಕೆ ಈ ಥರ ಸದ್ದು ಮಾಡುತ್ತೆ? ಬನ್ನಿ, ಇದರ ಹಿಂದಿನ ಸೈನ್ಸ್ ಏನು ಅಂತ ಸಿಂಪಲ್ ಆಗಿ ತಿಳ್ಕೊಳ್ಳೋಣ. ಒಂದು ಸನ್ನಿವೇಶವನ್ನ ಕಲ್ಪನೆ ಮಾಡ್ಕೊಳ್ಳಿ. ಒಂದು ನಿಶ್ಶಬ್ದವಾದ ಕೋಣೆ, ಪಿನ್ ಡ್ರಾಪ್ ಸೈಲೆನ್ಸ್. ಆಗ್ಲೇ ನೋಡಿ, ಹೊಟ್ಟೆಯಿಂದ ಗುರ್ರ್ ಗುರ್ರ್ ಅನ್ನೋ ಸೌಂಡ್. ಎಲ್ಲರ ಕಣ್ಣು ನಮ್ಮ ಮೇಲೆ ಇರುತ್ತೆ. ಏನಿದು ಸದ್ದು? ನಮ್ಮ ಹೊಟ್ಟೆ ಮಾತಾಡಕ್ ಶುರು ಮಾಡ್ಬಿಡ್ತಾ? ಅಥವಾ ಏನಾದರೂ ಸಿಗ್ನಲ್ ಕೊಡ್ತಿದ್ಯಾ? ಇದರ ಅಸಲಿ ಕತೆ ಏನು? ಬನ್ನಿ ನೋಡೋಣ. ಸರಿ, ಈ ಎಲ್ಲ ಗುರ್ಗುರ್ ಸದ್ದಿನ ರೂಟ್ ಎಲ್ಲಿದೆ ಗೊತ್ತಾ? ಅದು ನಮ್ಮ ಜೀರ್ಣಾಂಗ ವ್ಯವಸ್ಥೆ, ಅಂದ್ರೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್. ಇದನ್ನ ಒಂದು ಸೂಪರ್ ಫ್ಯಾಕ್ಟರಿ ಅಂತಾನೆ ಹೇಳ್ಬೋದು. ನಾವು ತಿಂದ ಆಹಾರವನ್ನ ಶಕ್ತಿಯಾಗಿ ಅಂದ್ರೆ ಎನರ್ಜಿಯಾಗಿ ಬದಲಾಯಿಸೋ ಕೆಲಸ ಇದರದು. ಸೊ ಹೊಟ್ಟೆಯ ಸದ್ದಿಗೂ ಈ ಫ್ಯಾಕ್ಟರಿ ಕೆಲ್ಸಕ್ಕೂ ಡೈರೆಕ್ಟ್ ಲಿಂಕ್ ಇದೆ. ಓಕೆ, ಹಾಗಿದ್ರೆ ಆಹಾರದ ಜರ್ನಿ ಹೇಗಿರುತ್ತೆ? ಮೊದಲು ಬಾಯಿಗೆ ಹೋಗುತ್ತೆ, ಅಲ್ಲಿಂದ ಫುಡ್ ಪೈಪ್ ಮೂಲಕ ನೇರವಾಗಿ ಹೊಟ್ಟೆಗೆ, ಆಮೇಲೆ ಸಣ್ಣ ಕರುಳು, ಅದಾದ್ಮೇಲೆ ದೊಡ್ಡ ಕರುಳು. ಹೀಗೆ ಈ ಇಡೀ ದಾರಿಯಲ್ಲಿ ಆಹಾರ ಜೀರ್ಣವಾಗ್ತಾ ಹೋಗುತ್ತೆ, ಮತ್ತೆ ನಮ್ಮ ದೇಹಕ್ಕೆ ಬೇಕಾಗಿರೋ ಎಲ್ಲ ಪೋಷಕಾಂಶಗಳು ಅದರಿಂದ ಸಿಗುತ್ತೆ. ಸರಿ, ನಾವು ಗುರ್ ಸದ್ದು, ಹೊಟ್ಟೆ ಶಬ್ದ ಅಂತ ಸಾಮಾನ್ಯವಾಗಿ ಹೇಳ್ತೀವಿ. ಆದ್ರೆ ನಿಮಗೆ ಗೊತ್ತಾ, ವಿಜ್ಞಾನದಲ್ಲಿ ಇದಕ್ಕೊಂದು ಸ್ಪೆಸಿಫಿಕ್ ಹೆಸರಿದೆ. ಹೌದು, ಹಾಗಿದ್ರೆ ಆ ಹೆಸರು ಏನು? ಅದರ ಹಿಂದಿನ ರಹಸ್ಯ ಏನು? ಬನ್ನಿ ಈಗ ಅದನ್ನೇ ನೋಡೋಣ. ಆ ಸದ್ದಿನ ಸೈಂಟಿಫಿಕ್ ಹೆಸರು ಬೋರ್ಬೋರಿಗ್ಮಿ. ಕೇಳೋಕೆ ಸ್ವಲ್ಪ ವಿಚಿತ್ರವಾಗಿದೆ ಅಲ್ವಾ? ಬೋರ್ಬೋರಿಗ್ಮಿ. ಇದರ ಅರ್ಥ ತುಂಬಾ ಸಿಂಪಲ್. ನಮ್ಮ ಕರುಳಿನೊಳಗೆ ದ್ರವ ಅಂದ್ರೆ ಲಿಕ್ವಿಡ್ ಮತ್ತು ಅನಿಲ ಅಂದ್ರೆ ಗ್ಯಾಸ್ ಇವೆರಡೂ ಮೂವ್ ಆಗುವಾಗ ಬರೋ ಸೌಂಡ್ ಇದು. ಅಂದ್ರೆ ನಾವು ತಿಂದ ಆಹಾರ, ಕುಡಿದ ನೀರು ಮತ್ತೆ ಹೊಟ್ಟೆಯಲ್ಲಿರೋ ಗಾಳಿ ಇವೆಲ್ಲ ಒಟ್ಟಿಗೆ ಮಿಕ್ಸ್ ಆಗಿ ಚಲಿಸಿದಾಗ ಆ ಗುಳುಗುಳು ಶಬ್ದ ಉಂಟಾಗುತ್ತೆ. ಸರಿ, ಈ ಬೊರ್ಬೊರಿಗ್ಮಿ ಯಾಕೆ ಆಗತ್ತೆ ಅಂತ ಗೊತ್ತಾಯ್ತು. ಆದರೆ ಅದಕ್ಕೆ ಮುಖ್ಯ ಕಾರಣಗಳೇನು? ಯಾಕಾಗಿ ಈ ಥರ ಸದ್ದು ಬರುತ್ತೆ? ಬನ್ನಿ ಅದನ್ನ ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಕೆಲವು ಕಾರಣಗಳಿವೆ. ಮೊದಲನೇದು ನಾರ್ಮಲ್ ಡೈಜೆಷನ್ ಪ್ರಾಸೆಸ್, ಅಂದ್ರೆ ಜೀರ್ಣಕ್ರಿಯೆ ನಡೀತಿರೋದು. ಇನ್ನೊಂದು ಹೊಟ್ಟೆ ಖಾಲಿ ಆಗ ಈ ಸದ್ದು ಇನ್ನೂ ಜೋರಾಗಿ ಕೇಳಿಸ್ತೆ. ಯಾಕಂದ್ರೆ ನಮ್ಮ ಹೊಟ್ಟೆ ಮತ್ತು ಕರುಳಿನ ಮಸಲ್ಸ್ ಇದೆಯಲ್ಲ, ಅವು ಆಹಾರವನ್ನ ಮುಂದೆ ತಳ್ಳೋಕೆ ಕಾಂಟ್ರಾಕ್ಟ್ ಮತ್ತು ರಿಲ್ಯಾಕ್ಸ್ ಆಗ್ತಾನೆ ಇರುತ್ತೆ. ಈ ಪ್ರಕ್ರಿಯೆಗೆ ಒಂದು ಸೈಂಟಿಫಿಕ್ ಹೆಸರಿದೆ, ಪೆರಿಸ್ಟಾಲ್ಸಿಸ್ ಅಂತ. ಈ ಮೂವ್ಮೆಂಟ್ ಇರೋದ್ರಿಂದಲೇ ಹೊಟ್ಟೆಯೊಳಗಿನ ಲಿಕ್ವಿಡ್ ಮತ್ತು ಗ್ಯಾಸ್ ಮಿಕ್ಸ್ ಆಗಿ ಶಬ್ದ ಮಾಡುತ್ತೆ. ಯೋಚನೆ ಮಾಡಿ, ನಾವು ತುಂಬಾ ಹೊತ್ತು ಏನೂ ತಿಂದಿಲ್ಲ ಅಂದ್ರೆ ಹೊಟ್ಟೆ ಖಾಲಿ ಇರುತ್ತೆ ತಾನೆ. ಆದ್ರೆ ಆಗ್ಲೂ ಸಹ ಈ ಪೆರಿಸ್ಟಾಲ್ಸಿಸ್ ಚಲನೆ ನಿಲ್ಲೋದಿಲ್ಲ. ಹೊಟ್ಟೆಯಲ್ಲಿ ಆಹಾರ ಇಲ್ಲದ ಕಾರಣ ಕೇವಲ ನೀರು ಮತ್ತು ಗಾಳಿಯ ಚಲನೆಯ ಶಬ್ದ ಅದು ಇನ್ನೂ ಜೋರಾಗಿ ಕ್ಲಿಯರ್ ಆಗಿ ಕೇಳಿಸ್ತೆ. ಇದು ಒಂದ್ ರೀತಿ ನಮ್ಮ ದೇಹವೇ ಹಲೋ, ನನಗೆ ಊಟ ಬೇಕು ಅಂತ ಕಳಿಸೋ ಒಂದು ಸಿಗ್ನಲ್ ಇದ್ದ ಹಾಗೆ. ಸರಿ, ಇದೆಲ್ಲ ಕೇಳಿದ್ಮೇಲೆ ಒಂದು ಪ್ರಶ್ನೆ ಬರುತ್ತೆ. ಹೊಟ್ಟೆ ಗುರ್ಗುರ್ ಅನ್ನೋದು ಒಳ್ಳೇದಾ ಕೆಟ್ಟದಾ? ಇದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕಾ ಅಥವಾ ಇದನ್ನ ಸುಮ್ಮನೆ ಇಗ್ನೋರ್ ಮಾಡ್ಬೇಕಾ? ಬನ್ನಿ ಈ ಕಾಮನ್ ಪ್ರಶ್ನೆಗೆ ಉತ್ತರ ಏನು ಅಂತ ನೋಡೋಣ. ಮೋಸ್ಟ್ ಆಫ್ ದ ಟೈಮ್ ಇದೊಂದು ಗುಡ್ ಸೈನ್. ಹೌದು, ಇದರ್ಥ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಆಕ್ಟಿವ್ ಆಗಿ ಸರಿಯಾಗಿ ಕೆಲಸ ಮಾಡ್ತಿದೆ ಅಂತ. ಸೊ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಒಂದು ವೇಳೆ ಈ ಸದ್ದಿನ ಜೊತೆಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು, ವಾಂತಿ ಅಥವಾ ತುಂಬಾನೇ ಗ್ಯಾಸ್ ಪ್ರಾಬ್ಲಮ್ ಇದ್ರಿ ಮಾತ್ರ ಆಗ ಡಾಕ್ಟರ್ ಹತ್ರ ಹೋಗೋದು ಒಳ್ಳೇದು. ಇಲ್ಲಾಂದ್ರೆ ಇದು ಕಂಪ್ಲೀಟ್ಲಿ ನಾರ್ಮಲ್. ಸರಿ, ಹಾಗಿದ್ರೆ ಇಲ್ಲಿವರೆಗೂ ತಿಳಿದುಕೊಂಡ ಪ್ರಮುಖ ಅಂಶಗಳನ್ನ ಒಮ್ಮೆ ನೋಡೋಣ. ಇದರ ಜೊತೆ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಕೂಡ ಇದೆ. ಆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಗೊತ್ತಾ? ನಮ್ಮ ಹೊಟ್ಟೆ ದಿನದ 24 ಗಂಟೆಯೂ ಈ ಥರ ಸದ್ದು ಮಾಡ್ತಾನೇ ಇರುತ್ತೆ. ಅರೆ ಹೌದಾ ಅಂತ ಆಶ್ಚರ್ಯ ಆಗ್ತಿದ್ಯಾ? ಹೌದು. ಆದರೆ ನಮ್ಮ ಸುತ್ತಮುತ್ತ ಇರೋ ಬೇರೆ ಸದ್ದುಗಳಿಂದ ನಮಗೆ ಇದು ಕೇಳಿಸೋದೇ ಇಲ್ಲ. ಯಾವಾಗ ನಾವು ಸೈಲೆಂಟ್ ಆಗಿರೋ ಜಾಗದಲ್ಲಿರ್ತೀವೋ ಆಗ ಮಾತ್ರ ಈ ಸದ್ದು ನಮಗೆ ಕ್ಲಿಯರ್ ಆಗಿ ಕೇಳಿಸುತ್ತೆ. ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ, ಹೊಟ್ಟೆ ಗುರ್ಗುರ್ ಅನ್ನೋದು ನಮ್ಮ ದೇಹದ ಒಂದು ಅಮೇಝಿಂಗ್ ಮತ್ತು ಕಂಪ್ಲೀಟ್ಲಿ ನಾರ್ಮಲ್ ಸೈಂಟಿಫಿಕ್ ಪ್ರಾಸೆಸ್. ಅದಕ್ಕೆ ನಾವು ಮಾಡಲಿಕ್ಕಾಗಿರೋದಿಷ್ಟೇ, ಟೈಮ್ಗೆ ಸರಿಯಾಗಿ ಊಟ ಮಾಡೋದು ಮತ್ತು ಒಂದು ಹೆಲ್ದಿ ಲೈಫ್ ಸ್ಟೈಲ್ ಫಾಲೋ ಮಾಡೋದು. ಹೋಗೋ ಮುಂಚೆ ಕೊನೆಯದಾಗಿ ಒಂದು ಪ್ರಶ್ನೆ. ಸಾಮಾನ್ಯವಾಗಿ ಯಾವ ಟೈಮ್ನಲ್ಲಿ ಹೊಟ್ಟೆ ಜಾಸ್ತಿ ಸದ್ದು ಮಾಡುತ್ತೆ ಅಂತ ಗಮನಿಸಿದ್ದೀರಾ? ಹಸಿವಾದಾಗ ಮಾತ್ರನಾ? ಅಥವಾ ಎಕ್ಸಾಮ್ ಟೆನ್ಷನ್ ಇದ್ದಾಗ? ಇಲ್ಲ ಬೇರೆ ಏನಾದರೂ ಸಂದರ್ಭ ಇದೆಯಾ? ಒಮ್ಮೆ ಯೋಚನೆ ಮಾಡಿ ನೋಡಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಹಾಗೆ ಎಲ್ಲರ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ಎಲ್ಲ ಅಪ್ಡೇಟ್ಗಳಿಗಾಗಿ ಆ ಬೆಲ್ ಐಕಾನ್ನ ಟ್ಯಾಪ್ ಮಾಡಿ. ಧನ್ಯವಾದಗಳು.